ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ ಮನೆಮದ್ದು ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾರ್ಮಲಿ ಮಕ್ಕಳಲ್ಲಿ ಕೆಲವೊಮ್ಮೆ ರೋಗ ನಿರೋಧಕ ಶಕ್ತಿ ತುಂಬಾ ಕಡಿಮೆ ಇರುತ್ತಲ್ವ. ಅದರಲ್ಲೂ ಕೆಲವು ಮಕ್ಕಳಂತೂ ತರಕಾರಿ ತಿನ್ನೋದಿಲ್ಲ, ಹಣ್ಣು ತಿನ್ನೋದಿಲ್ಲ, ಡ್ರೈ ಫ್ರೂಟ್ಸ್ ಕೂಡ ತಿನ್ನೋದಿಲ್ಲ, ಯಾವುದೇ ಹೆಲ್ತಿಗೆ ತುಂಬ ಒಳ್ಳೆಯದಂತ ಏನಿರುತ್ತೆ ಅದನ್ನು ಕೂಡ ತಿನ್ನೋದಿಲ್ಲ, ಊಟಕ್ಕೆಲ್ಲ ತುಂಬ ಹಠ ಮಾಡ್ತಾರೆ ಅಲ್ವಾ. ಸೊ ಆವಾಗ ಅವರ ಇಮ್ಯುನಿಟಿ ಬೂಸ್ಟ್ ಮಾಡೋದಕ್ಕೆ ನಾವು ಏನಾದರೂ ಮಾಡಲೇಬೇಕಾಗತ್ತಲ್ವ. ಅಥವಾ ಇಮ್ಯುನಿಟಿ ಬೂಸ್ಟ್ ಆಗಿಲ್ಲ ಅಂತಾದರೆ ಅವರಿಗೆ ಪದೇ ಪದೇ ಕಾಡುವಂತಹ ಸಮಸ್ಯೆ ಅಂತ ಹೇಳಿದರೆ ಜ್ವರ, ಶೀತ, ಕೆಮ್ಮು, ಕಫ. ಇದು ತುಂಬ ಕಾಮನ್ ಆಗಿ ಎಲ್ಲ ಮಕ್ಕಳಿಗೂ ಬರುವಂಥದ್ದು. ಒಂದು 5 ವರ್ಷದ ಒಳಗಿನ ಮಕ್ಕಳಿಗಂತೂ ಪದೇ ಪದೇ ಬರ್ತಾ ಇರುತ್ತೆ ಅಲ್ವಾ. ಸೊ ಈ ಪದೇ ಪದೇ ಬರ್ತಾ ಇರುವಂತಹ ಜ್ವರ, ಶೀತ, ಕೆಮ್ಮು, ಕಫ ಎಲ್ಲದಕ್ಕೂ ಕೂಡ ಇವಾಗಿನ ಸಿಚುವೇಷನಲ್ಲಿ ನೋಡಿದರೆ ಹೊರಗಡೆ ಹೋಗೋದಕ್ಕೂ ಕಷ್ಟ ಆಗುತ್ತೆ. ಕೆಲವೊಮ್ಮೆ ಹೊರಗಡೆ ಹೋಗುವಂಥ ಸಿಚುವೇಶನ್ ಕೂಡ ಇರೋದಿಲ್ಲ, ಹಾಸ್ಪಿಟ್ಲಿಗೆ ಸಡನ್ಲಿ ಹೋಗೋಕ್ಕಾಗೋದಿಲ್ಲ, ಏನೆಲ್ಲ ಪ್ರಾಬ್ಲಮ್ ಇರುತ್ತೆ. ಸೊ ಈ ಎಲ್ಲ ಪ್ರಾಬ್ಲಮ್ಗಳನ್ನು ನೋಡಿಕೊಂಡು ನಾವು ಮನೆಯಲ್ಲೇ ಈಸಿಯಾಗಿ ಏನಾದರೂ ಹೋಮ್ ರೆಮಿಡಿನ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಎಸ್ಪೆಷಲಿ ಮಕ್ಕಳಿಗೆ, ದೊಡ್ಡವರಿಗೆ ಕೂಡ ಯೂಸ್ ಮಾಡಬಹುದು, ಆದರೆ ಇಂಪಾರ್ಟೆಂಟ್ಲಿ ಮಕ್ಕಳಿಗೆ ಜ್ವರ, ಶೀತ, ಕೆಮ್ಮು, ಕಫ ಇದೆಲ್ಲ ಆದಾಗ ಈಸಿಯಾಗಿ ನಾವು ದೊಡ್ಡಪತ್ರೆ ಅಥವಾ ಸಾಂಬಾರು ನಟ್ಟಿನ ಯೂಸ್ ಮಾಡಿ ಹೇಗೆ ನಾವು ಜ್ವರನೆಲ್ಲ ಕಡಿಮೆ ಮಾಡ್ಕೊಳ್ಬಹುದು ಅನ್ನೋದನ್ನು ಹೇಳೋಕ್ಕೆ 5 ಮನೆಮದ್ದುಗಳನ್ನು ಹೇಳ್ತಾ ಇದ್ದೀನಿ. ಸೊ ಆ 5 ಮನೆಮದ್ದುಗಳು ಯಾವುದು ಅಂತ ನೋಡಬೇಕಂತ ಹೇಳಿದರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮಕ್ಕಳು ಕೆಲವು ಸಾರಿ ತರಕಾರಿ, ಹಣ್ಣು ಎಲ್ಲ ಕರೆಕ್ಟಾಗಿ ತಿನ್ನಲ್ಲ, ಎಲ್ಲ ಆದಾಗ ಏನಾಗುತ್ತೆ, ಅವರ ಬಾಡಿಯಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತಲ್ವ. ಸೊ ಅವರು ಅವಾಗವಾಗ ಏನಾದರೂ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಎಸ್ಪೆಷಲಿ ಶೀತ, ಜ್ವರ ಇದು ಯಾವಾಗಲೂ ಆಗ್ತಾ ಇರುತ್ತೆ ಮಕ್ಕಳಲ್ಲಿ. ಕಫ, ಕೆಮ್ಮು, ಶೀತ, ಜ್ವರ ಇದೆಷ್ಟು. ಸೊ ಇದಕ್ಕೆ ನಾವು ಪ್ರತಿ ಸಾರಿ ಏನಾದರೂ ಮೆಡಿಸಿನ್ ತೊಗೊಳ್ಳೋದು ಅಥವಾ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದು ಅಂದರೆ ಕೆಲವು ಸರಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಕ್ಕೆ ಕೂಡ ಆಗಲ್ಲ. ಆ ಥರ ಸಿಚುವೇಷನಲ್ಲಿ ನಾವು ಮನೆಯಲ್ಲೇ ಈಸಿಯಾಗಿ ಏನು ಮಾಡಬಹುದು ಅನ್ನೋದಕ್ಕೆ ನಾನಿವತ್ತು 5 ಟಿಪ್ಸ್ಗಳನ್ನು ಹೇಳ್ತೀನಿ. ತುಂಬ ಸಿಂಪಲ್ ಆಗಿರೋ ಟಿಪ್ಸ್. ಎಲ್ಲವೂ ಕೂಡ ಈ ದೊಡ್ಡಪತ್ರೆ ಎಲೆ ಏನಿದೆ, ನಾವು ಸಾಂಬಾರು ನಟ್ಟಿ ಅಂತ ಕೂಡ ಕರಿತೀವಿ, ಈ ಎಲೆ ಏನಿದೆ ಇದರಿಂದ ಮಾಡುವಂತಹ ಹೋಮ್ ರೆಮಿಡಿಗಳು ಅಂದರೆ ಮನೆಮದ್ದುಗಳು. 5 ಹೋಮ್ ರೆಮಿಡಿಗಳನ್ನು ಹೇಳ್ತೀನಿ. ಎಸ್ಪೆಷಲಿ ಮಕ್ಕಳಿಗೆ, ದೊಡ್ಡವರು ಕೂಡ ತೊಗೊಳ್ಬಹುದು, ಏನೇ ಪ್ರಾಬ್ಲಮ್ ಇರೋದಿಲ್ಲ. ನಾವು ಇದನ್ನು ಕೊಯ್ದು ತಂದ ಮೇಲೆ ಅದನ್ನ ತೊಳ್ಕೊಂಡು ಒಂದು ಕಾಟನ್ ಬಟ್ಟೆ ಮೇಲೆ, ಕ್ಲೀನ್ ಆಗಿರೋ ಬಟ್ಟೆ ಮೇಲೆ ಹಾಕಬೇಕು. ಸ್ವಲ್ಪ ಹೊತ್ತು ಅದರಲ್ಲಿರೋ ನೀರೆಲ್ಲ ಇಳಿದು ಹೋಗಬೇಕು. ಸೊ ನಾರ್ಮಲಿ ನಾವು ಮನೆಯಲ್ಲಿ ಈ ಥರ ಒಂದು ಸಾಂಬಾರು ನಟ್ಟಿ ಗಿಡ ಅಂತ ಇಟ್ಕೊಂಡ್ಬಿಟ್ರೆ ಅದು ತುಂಬ ಈಸಿಲಿ ಬೆಳೆಯುತ್ತೆ. ಒಂದು ಪಾಟ್ ಇಟ್ಕೊಂಡು, ಚಿಕ್ಕ ಪಾಟ್ ಇದ್ದರೂ ಸಾಕು, ಒಂದು ಚಿಕ್ಕ ಪೀಸ್ ಏನಾದರೂ ಒಂದು ಸ್ಟೆಮ್ ಅಥವಾ ಕಾಂಡ ಅಂತ ಹೇಳ್ತೀವಲ್ಲ, ಒಂದು ಪೀಸ್ ಸಿಕ್ಕಿದ್ರೂ ಸಾಕು, ದಂಟು, ಅದನ್ನು ತಂದು ನಾವು ನೆಟ್ಟುಬಿಟ್ರೆ ತುಂಬ ಈಸಿಯಾಗಿ ಬೆಳೆಯುತ್ತೆ. ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವರಿಗೆ ಕೂಡ ತುಂಬಾ ಹೆಲ್ಪ್ ಆಗುವಂಥದ್ದು. ಇದರ ಬೆನಿಫಿಟ್ಸ್ಗಳನ್ನು, ಡೀಟೇಲ್ ಆಗಿರೋ ಬೆನಿಫಿಟ್ಸ್ಗಳನ್ನು ನಾನೊಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಆ ವಿಡಿಯೋ ಕೂಡ ನೋಡಿ, ನೀವು ಎಷ್ಟೋ ಹೆಲ್ಪ್ ಆಗ್ಬೋದು ಇದರಿಂದ. ಈಗ ಸ್ವಲ್ಪ ಹೊತ್ತು ಇದನ್ನು ಹೀಗೆ ಒಣ ಬಟ್ಟೆಯಲ್ಲಿ ಹಾಕಿ ಇಡ್ತೀನಿ. ಮಕ್ಕಳಿಗೆ ತುಂಬ ಶೀತ ಎಲ್ಲ ಆಗಿದ್ದರೆ, ಶೀತ ಮೂಗಲ್ಲಿ ಯಾವಾಗಲೂ ಬರ್ತಾ ಇರುತ್ತೆ, ಮಕ್ಕಳಿಗೆ ಗೊತ್ತಾಗಲ್ಲ ತೆಗೆದು ಹಾಕಬೇಕಂತ ಹೇಳಿ ಅಲ್ವಾ. ಸೊ ಆ ಥರ ಇದ್ದಾಗ ಮಕ್ಕಳಿಗೆ ಕೂಡ ಇರಿಟೇಷನ್ ಆಗುತ್ತೆ, ಊಟ ಕರೆಕ್ಟಾಗಿ ಮಾಡಲ್ಲ, ಹಾಲು ಕುಡಿಯಲ್ಲ, ಎಲ್ಲ ಆಗುತ್ತಲ್ವ. ಅದಕ್ಕೆ ನಾನು ಹೇಳ್ತಾ ಇರೋದು ತುಂಬ ಚಿಕ್ಕ ಮಕ್ಕಳಿಗೆ. ನಾವು ಒಂದು 3-4 ತಿಂಗಳ ತನಕ ಮಕ್ಕಳಿಗೆ ಬಟ್ಟೆ ಸುತ್ತಿ ಮಲಗಿಸ್ತೀವಿ ಅಲ್ವಾ, ಸ್ನಾನ ಮಾಡಿದ ಕೂಡಲೇ. ಸೊ ಆ ಥರ ಇರುವಾಗ ನಾವೇನು ಮಾಡ್ಬೋದು ಅಂತ ಹೇಳಿದರೆ, ಒಂದು ಸಾಂಬಾರು ನಟ್ಟಿ ಅಥವಾ ದೊಡ್ಡಪತ್ರೆ ಎಲೆನ ಒಲೆ ದಂಡೆ ಮೇಲೆ ಅಥವಾ ಈ ಥರ ಒಂದು ಕಾವಲಿ ಬಿಸಿಗಿಟ್ಕೊಂಡು ಸ್ವಲ್ಪ ಈ ಥರ ಬೆಚ್ಚಗೆ ಮಾಡಬೇಕು. ನೋಡಿ, ಅದು ಕಲರ್ ಚೇಂಜ್ ಆಗುತ್ತೆ, ಗೊತ್ತಾಗುತ್ತೆ ಬಿಸಿ ಆಗಿರೋದು, ಸ್ವಲ್ಪ ಬಾಡುತ್ತೆ. ಅದನ್ನು ನಾವು ಮಕ್ಕಳಿಗೆ ಬಟ್ಟೆ ಸುತ್ತಿ ಮಲಗಿಸ್ತೀವಿ ಅಲ್ಲ, ಆವಾಗ ತಲೆಗೆ ಟೊಪ್ಪಿ ಥರ ಕಟ್ತೀವಲ್ಲ, ಅಲ್ಲಿ ನೆತ್ತಿಯಲ್ಲಿ ಇದನ್ನ ಇಟ್ಟು ನಾವು ಬಟ್ಟೆನ ಕಟ್ಬೋದು, ಟೊಪ್ಪಿ ಥರ ಕಟ್ಬೋದು, ಅಥವಾ ಟೊಪ್ಪಿ ಹಾಕಿದರೂ ಕೂಡ ಆಗುತ್ತೆ. ಸೊ ಮಲಗುವಾಗ ಈ ಥರ ಮಾಡಿದರೆ ಮಕ್ಕಳಿಗೆ ನೆತ್ತಿಗಿಟ್ಟರೆ ಶೀತ ಆದಷ್ಟು ಬೇಗ ಒಣಗುತ್ತೆ. ಇದರಿಂದ ತುಂಬ ಬೇಗ ಶೀತನೇ ಕಡಿಮೆ ಆಗುತ್ತೆ ಮಕ್ಕಳಿಗೆ. ಈಗ 2ನೇ ಟಿಪ್ಸ್ ಹೇಳ್ತಾ ಇದ್ದೀನಿ. ನಾವು ಅದೇ ರೀತಿ ನೆತ್ತಿಗೆ ಇಟ್ಟು ಕಟ್ಟಿದರೆ ಶೀತ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ದೆ ನಾನು. ಶೀತ ಆದಷ್ಟು ಬೇಗ ಕಡಿಮೆ ಆಗುತ್ತೆ ಅಂತ ಹೇಳಿ, ಅಂದರೆ ಮೂಗಲ್ಲಿ ತುಂಬ ಇಳಿತಾ ಇದ್ದರೆ ಅಲ್ಲೇ ಒಣಗುತ್ತೆ ಶೀತ. ಸೊ ಇವಾಗ ನಾನು ಹೇಳ್ತಾ ಇರೋದು, ತುಂಬ ಕಫ ಗಟ್ಟಿಯಾಗಿದ್ದರೆ, ಕಫ ಕಟ್ಟಿದರೆ ಅಥವಾ ಕೆಮ್ಮು ಇದ್ದರೆ ಇಲ್ಲ ಕೆಲವೊಮ್ಮೆ ಏನಾಗುತ್ತೆ, ಮೂಗು ಬ್ಲಾಕ್ ಆಗಿ ಇರುತ್ತಲ್ವ. ಸೊ ಆ ಥರ ಆದಾಗ ಏನು ಮಾಡ್ಬೋದು ಅಂತ, ಈ ಥರ ಫಸ್ಟಿಗೆ ನಾವು ಎಲೆನ ಸ್ವಲ್ಪ ಬಾಡಿಸ್ಕೊಳ್ಬೇಕು. ಎಲೆನ ಬಾಡಿಸ್ಕೊಂಡು ಅದನ್ನ ಸ್ವಲ್ಪ ಕ್ರಷ್ ಮಾಡಬೇಕು. ನಾವು ಕೈಯಲ್ಲೇ ಕ್ರಷ್ ಮಾಡಬಹುದು, ಬಿಸಿ ಮಾಡಿಲ್ಲ ಆದರೂ ಆಗುತ್ತೆ, ಹಸಿ ಎಲೆ ಆದರೂ ಆಗುತ್ತೆ, ಆದರೆ ಬೆಟರ್ ಒಂದು ಸ್ವಲ್ಪ ಬಿಸಿ ಮಾಡೋದು.
ಬಿಸಿ ಮಾಡಿ ಕ್ರಷ್ ಮಾಡಿದಾಗ ಅದರಲ್ಲಿ ಸ್ವಲ್ಪ ನೀರು ಬರುತ್ತೆ. ಸೊ ನಾವೇನು ಮಾಡ್ಬೋದು, ಈ ಥರ ಹಿಂಡಿ ರಸನಾದರೂ ಮಕ್ಕಳಿಗೆ ಎದೆಗೆ ಹಣೆಗೆ ಎಲ್ಲ ಹಚ್ಬೋದು, ಮೂಗಿಗೆ ಎಲ್ಲ ಕೂಡ ಹಚ್ಬೋದು. ಮೂಗಿಗೆ ಹೊರಗಡೆಯಿಂದ ಸ್ವಲ್ಪ ಲೈಟಾಗಿ ಸೌರಿ ಬಿಟ್ಟರೆ, ಮಕ್ಕಳು ಮಲಗೋ ಟೈಮಲ್ಲಿ ಮಾಡಬೇಕಿದು. ಎದೆಗೆ ಹಣೆಗೆ ಎಲ್ಲ ಕೂಡ ಹಚ್ಚಿದರೆ ಕಫ ಎಲ್ಲ ಕರಗುತ್ತೆ, ಮೂಗ್ ಬ್ಲಾಕ್ ಆಗಿರೋದು ಕೂಡ ಆ ಸ್ಮೆಲ್ಲಿಗೆ ಕಡಿಮೆ ಆಗುತ್ತೆ. ನೀವು ಎದೆಗೆ ಬೆನ್ನಿಗೆಲ್ಲ ಹಚ್ಚೋದಿದ್ರೆ ಈ ಥರ ನೀವು ಎಲೆನ ಕ್ರಷ್ ಮಾಡಿರ್ತೀರಲ್ಲ ಅದರಲ್ಲೇ ನಿಧಾನ ಈ ಥರ ಅಪ್ಲೈ ಮಾಡ್ಬೋದು, ಅಥವಾ ಹೀಗೆ ರಬ್ ಮಾಡ್ಬೋದು ನಿಧಾನಕ್ಕೆ. ಆ ಥರ ಮಾಡಿದರೆ ಕೂಡ ಮಕ್ಕಳಿಗೆ ಆಗಿರೋ ಕಫ ಎಲ್ಲ ಗಟ್ಟಿಯಾಗಿದ್ದರೆ ಕರಗುತ್ತೆ ಅದು ಆದಷ್ಟು ಬೇಗ. ಹಾಗೆ ಮೂಗ್ ಬ್ಲಾಕ್ ಆಗಿರೋದು ಎಲ್ಲ ಕೂಡ ಕಡಿಮೆ ಆಗುತ್ತೆ. ಈಗ 3ನೇ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಮಕ್ಕಳಿಗೆ ತುಂಬ ಇದು ಕೂಡ ಮಕ್ಕಳಿಗೆ ಶೀತ ಆದಾಗ ಎಲ್ಲ ಏನು ಮಾಡಬಹುದು ಅಂತ ಹೇಳಿ, ಶೀತ, ಗಂಟ್ಲು ನೋವು, ಕಫ, ಕೆಮ್ಮು ಎಲ್ಲ ಇದ್ದರೆ ಏನು ಮಾಡಬಹುದು ಅಂತ ಹೇಳಿ. ಇಷ್ಟೊತ್ತು ನಾವು ಚಿಕ್ಕ ಮಕ್ಕಳಿಗೆ ಏನು ಹಚ್ಚೋದು, ನೆತ್ತಿಗೆ ಇಡೋದು ಎಲ್ಲ ಹೇಳಿದೆಯಲ್ಲ. ಸೊ ಇದು ಈಗ ಆ ಥರ ಅಲ್ಲ, ನಾವು ಸೇಮ್ ಅದೇ ಥರನೇ ಬಿಸಿ ಮಾಡ್ಕೊಳ್ಬೇಕಾಗತ್ತೆ. ಬಿಸಿ ಮಾಡಿಕೊಂಡು ಅದನ್ನು ಈ ಥರ ಕ್ರಷ್ ಮಾಡ್ಕೊಳ್ಬೇಕು ಸ್ವಲ್ಪ ಬೆಚ್ಚಗಾದ್ಮೇಲೆ. ಹಸಿ ಕೂಡ ಮಾಡಬಹುದು, ಕ್ರಷ್ ಮಾಡಿದರೆ ಕೂಡ ರಸ ಬರುತ್ತೆ, ಆದರೆ ಬೆಟರ್ ಒಂದು ಸ್ವಲ್ಪ ಕ್ರಷ್ ಮಾಡ್ಕೊಳ್ಳೋದು. ಕ್ರಷ್ ಮಾಡ್ಕೊಂಡಾಗ ಅದರ ರಸ ಬರುತ್ತಲ್ವ, ರಸನ ಹಿಂಡಿ ತೆಕ್ಕೊಳ್ಬೇಕು. ಜಾಸ್ತಿ ಬೇಡ ಆಗುತ್ತೆ, ಇದು ಸ್ವಲ್ಪ ಉಷ್ಣ ಆಗಬಹುದು. ಸೊ ಅದಕ್ಕೆ ಒಂದು ಅರ್ಧ ಸ್ಪೂನ್, 1/4 ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಆದರೆ ಸಾಕು ನಮಗೆ, ಚಿಕ್ಕ ಮಕ್ಕಳಿಗೆ ಆಗಿರೋದ್ರಿಂದ. 1/4 ಸ್ಪೂನ್ ಅಥವಾ ಅರ್ಧ ಸ್ಪೂನಷ್ಟು ರಸ ಹಿಂಡ್ಕೊಂಡ್ಮೇಲೆ ಅದಕ್ಕೆ ನಾವು ಸೇಮ್ ಪ್ರಮಾಣ, ಅಂದರೆ 1/4 ಸ್ಪೂನ್ ರಸ ತೊಗೊಂಡಿದ್ರೆ 1/4 ಸ್ಪೂನ್ ಆಗುವಷ್ಟು ರಸ ತೊಗೊಂಡಿದ್ರೆ 1/4 ಸ್ಪೂನ್ ಆಗುವಷ್ಟು ಜೇನುತುಪ್ಪ ಹಾಕಬೇಕು. ಇನ್ ಕೇಸ್ ಅರ್ಧ ಸ್ಪೂನ್ ಆಗುವಷ್ಟು ರಸ ತೊಗೊಂಡಿದ್ರೆ ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕಬೇಕು, ಅಂದರೆ ಸೇಮ್ ಪೋರ್ಷನ್. ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಸ್ವಲ್ಪ ಖಾರ ಆಗುತ್ತೆ, ಅದಕ್ಕಾಗಿ ಜೇನುತುಪ್ಪ ಹಾಕಿದರೆ ಸ್ವಲ್ಪ ಕರೆಕ್ಟ್ ಆಗುತ್ತೆ. ಸೊ ಕರೆಕ್ಟಾಗಿ ಮಿಕ್ಸ್ ಮಾಡಿ ಅದನ್ನು ಕುಡಿಸ್ಬೋದು ಮಕ್ಕಳಿಗೆ. ದಿನಕ್ಕೆ 1 ಅಥವಾ 2 ಸಾರಿ ಕುಡಿಸ್ಬಹುದು. ದಿನಕ್ಕೆ 1 ಅಥವಾ 2 ಸಾರಿ ಈ ಥರ ಮಾಡಿ ಕುಡಿಸೋದ್ರಿಂದ ಕಫ ಎಲ್ಲ ಕರಗಿ ಅವರಿಗೆ ಏನು ಮಕ್ಕಳು ಮೋಷನ್ ಮಾಡುವಾಗ ಹೋಗುತ್ತೆ, ಕ್ಲಿಯರ್ ಆಗಿ ಹೋಗುತ್ತೆ. ಇಲ್ಲ ಆದರೆ ಕೆಲವು ಮಕ್ಕಳು ಇದು ಸ್ವಲ್ಪ ಖಾರ ಅನಿಸಿದರೆ ವಾಮಿಟ್ ಕೂಡ ಮಾಡ್ತಾರೆ. ಸೊ ವಾಮಿಟ್ ಮಾಡಿದರೆ ಆ ಕಫ ಎಲ್ಲ ಬರುತ್ತೆ, ವಾಮಿಟಲ್ಲಿ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಕಫ ಎಲ್ಲ ಕ್ಲಿಯರ್ ಆದರೆ ಮಕ್ಕಳಿಗೆ ಶೀತ, ಗಂಟ್ಲು ನೋವು ಎಲ್ಲ ಕೂಡ ಆದಷ್ಟು ಬೇಗನೆ ಕಡಿಮೆ ಆಗುತ್ತೆ. ಈಗ 4ನೇ ಟಿಪ್ಸ್ ಹೇಳ್ತಾ ಇದ್ದೀನಿ. ಇದಕ್ಕೆ ನಾವು ಬಿಸಿ ಮಾಡೋದೇನು ಬೇಕಿಲ್ಲ, ತುಂಬಾ ಸಿಂಪಲ್ ಇದು. ಚಿಕ್ಕ ಮಕ್ಕಳಿಗಾದರೆ ನಾವು ಬಟ್ಟೆ ಸುತ್ತಿ ಮಲಗಿಸ್ತೀವಿ, ಟೋಪಿ ಎಲ್ಲ ಹಾಕಿ ಮಲಗಿಸ್ತೀವಿ ಅಲ್ವಾ, ಆವಾಗ ನಾವು ಎದೆಗೆ ನೆತ್ತಿಗೆಲ್ಲ ಇಟ್ಟು ಮಲಗಿಸ್ಬಹುದು. ಈಗ ಸ್ವಲ್ಪ ದೊಡ್ಡ ಮಕ್ಕಳಿಗಾದರೆ ಏನು ಮಾಡ್ಬೋದು ಅಂತ ಹೇಳಿದರೆ, ಇದರ ಸ್ಮೆಲ್ಲಿಗೆ ಕೂಡ ಶೀತ ಎಲ್ಲ ಕಡಿಮೆ ಆಗುತ್ತೆ, ಮೂಗ್ ಬ್ಲಾಕ್ ಆಗಿರೋದೆಲ್ಲ ಈಸಿಯಾಗಿ ಬ್ರೀತ್ ಮಾಡೋಕ್ಕಾಗುತ್ತೆ. ಸೊ ನಾವು ಈ ಥರ ಸ್ವಲ್ಪ ಕ್ರಷ್ ಮಾಡಿ ಒಂದು ಬೌಲ್ಗೆ ಏನಾದರೂ ಹಾಕಿ ಅದನ್ನು ಮಕ್ಕಳು ಮಲಗೋ ಹಾಸಿಗೆ ಪಕ್ಕದಲ್ಲಿ ಅಥವಾ ದಿಂಬು ಇಟ್ಕೊಂಡು ಮಲ್ಕೊಳ್ತಾರಾದರೆ ದಿಂಬಿನ ಅಡಿಯಲ್ಲಿ 1-2 ಎಲೆನ ಈ ಥರ ಕ್ರಷ್ ಮಾಡಿ ಇಟ್ಬಿಟ್ರೆ ಅದರ ಸ್ಮೆಲ್ಲಿಗೆ ಚೆನ್ನಾಗಿ ನಿದ್ದೆ ಬರೋದ್ರ ಜೊತೆಗೆ ಈಸಿಯಾಗಿ ಬ್ರೀತ್ ಮಾಡೋಕ್ಕಾಗತ್ತೆ. ಮೂಗ್ ಬ್ಲಾಕ್ ಆಗಿರೋದೆಲ್ಲ ತುಂಬಾ ಬೇಗ ಕಡಿಮೆ ಆಗುತ್ತೆ. ಸೊ 5ನೇ ಟಿಪ್ಸ್ ಹೇಳ್ತಾ ಇರೋದು ನಾನೀಗ, ಒಂದು ಸ್ವಲ್ಪ ನೀರನ್ನು ನೀವು ಫಸ್ಟು ಬಿಸಿಗಿಟ್ಕೊಳ್ಳಿ. ಇದು ಸ್ಟೀಮ್ ತೊಗೊಳ್ಳೋಕ್ಕೆ, ನಾರ್ಮಲ್ ಆಗಿ ನಾವು ನೀಲಗಿರಿ ಆಯಿಲ್ ಅಥವಾ ಬೇರೆ ಏನಾದರೂ ಹಾಕಿ ತೊಗೊಳ್ತೀವಿ ಅಲ್ವಾ. ಸೊ ಈ ಸಾಂಬಾರ್ ನಟ್ಟಿ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಮೂಗ್ ಬ್ಲಾಕ್ ಆಗಿರೋದೆಲ್ಲ ಕಡಿಮೆ ಆಗೋದಕ್ಕೆ, ಹಾಗೆ ಕಫ ಕಡಿಮೆ ಆಗೋದಕ್ಕೆ. ಫಸ್ಟಿಗೆ ನೀರು ಬಿಸಿಗಿಟ್ಕೊಂಡು ಅದಕ್ಕೆ ಒಂದು 4-5 ಎಲೆನ, ಸಾಂಬಾರ್ ನಟ್ಟಿ ಎಲೆನ ಕ್ರಷ್ ಮಾಡಿ ಹಾಕಿ. ಹಾಗೆ ಹಾಕಿದರೂ ಏನೂ ಪ್ರಾಬ್ಲಮ್ ಇಲ್ಲ, ಆದರೆ ಕ್ರಷ್ ಮಾಡಿ ಹಾಕಿದರೆ ಅದ್ರ ಸ್ಮೆಲ್ ಬೇಗ ಬಿಟ್ಕೊಳ್ಳುತ್ತೆ. ಸೊ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಇದು ಸರಿಯಾಗಿ ಕುದ್ಮೇಲೆ ನಾವು ಇದನ್ನು ಸ್ಟೀಮ್ ಕೊಡಬಹುದು ಮಕ್ಕಳಿಗೆ ನೆತ್ತಿಗೆ ಅಥವಾ ಮೂಗಿಗೆ, ಎದೆಗೆಲ್ಲ ಇದರ ಸ್ಟೀಮ್ ಕೊಡ್ತಾ ಇದ್ದರೆ ಸ್ವಲ್ಪ ದೊಡ್ಡ ಮಕ್ಕಳಿಗಾದರೆ ಗೊತ್ತಾಗುತ್ತೆ ತೊಗೊಳ್ಳೋಕ್ಕೆ, ಸ್ಟೀಮ್ ತೊಗೊಳ್ಳೋಕ್ಕೆ. ಸೊ ಇದನ್ನು ಈ ಥರ ಚೆನ್ನಾಗಿ ಕುದಿಸಿ ಅದರ ಸ್ಟೀಮ್ ತೊಗೊಳ್ಳೋದ್ರಿಂದ ಕೂಡ ಕಫ ಎಲ್ಲ ಕಡಿಮೆ ಆಗುತ್ತೆ. ತಲೆನೋವು, ಮೂಗ್ ಬ್ಲಾಕಿಂದ ತಲೆನೋವು ಬರುತ್ತಲ್ಲ, ಮಕ್ಕಳಿಗೆ ಹೇಳ್ಕೊಳ್ಳೋಕ್ಕೆ ಗೊತ್ತಾಗಲ್ಲ, ಆದರೆ ಮೂಗ್ ಬ್ಲಾಕ್ ಆದರೆ ತುಂಬಾ ಕಷ್ಟ ಆಗುತ್ತೆ. ಸೊ ಆ ಥರ ಆದಾಗ ದಿನಕ್ಕೆ 1-2-3 ಸಾರಿ ಈ ಥರ ಮಾಡಿ ಸ್ಟೀಮ್ ಕೊಡ್ತಾ ಇದ್ದರೆ, ಬೆಳಿಗ್ಗೆ ಎದ್ದು ಕೂಡಲೇ, ಮಧ್ಯಾಹ್ನ ಮತ್ತು ನೈಟ್ ಮಲಗೋ ಮುಂಚೆ ಎಲ್ಲ ಸ್ಟೀಮ್ ಕೊಡ್ತಾ ಇದ್ದರೆ ಮೂಗ್ ಬ್ಲಾಕ್ ಆಗಿರೋದೆಲ್ಲ ಕಡಿಮೆ ಆಗುತ್ತೆ. ಜೊತೆಗೆ ಏನಾದರೂ ಇನ್ಫೆಕ್ಷನ್ ಆಗಿದ್ರೆ ಗಂಟ್ಲಲ್ಲಿ ಎಲ್ಲ ಅದು ಕೂಡ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ, ಒಂದು ಸಾಂಬಾರ್ ನಟ್ಟಿ ಎಲೆ ಅಥವಾ ದೊಡ್ಡಪತ್ರೆ ಎಲೆ ಇದ್ದರೆ ನಾವು ಮಕ್ಕಳಿಗೆ ಆವಾಗವಾಗ ಕಾಡುವಂತಹ ಜ್ವರ, ಶೀತ, ಕೆಮ್ಮು, ಕಫ ಎಲ್ಲವನ್ನು ಎಷ್ಟು ಈಸಿಯಾಗಿ ಕಂಟ್ರೋಲ್ ಮಾಡ್ಕೊಳ್ಬಹುದು ಅಂತ ಹೇಳಿ. ನಾವು ಮನೆಯಲ್ಲೇ ಈ ಥರ ಮಾಡ್ಕೊಂಡ್ಬಿಟ್ರೆ ಪದೇ ಪದೇ ಹಾಸ್ಪಿಟಲಿಗೆ ಹೋಗೋದು ತಪ್ಪುತ್ತೆ, ಹಾಗೆ ತುಂಬ ಟೆನ್ಷನ್ ಮಾಡ್ಕೊಳ್ಳೋದು ಕೂಡ ಬೇಡ ಆಗುತ್ತೆ. ಸೊ ಇವತ್ತಿನ ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಥ್ಯಾಂಕ್ ಯು.